ಶೌರ್ಯಮಯ ಮಧುಕೈಟಭರುಗಳ ಶೌರ್ಯರೂಪಿ ಪರಾಂಬೆ ಭುಜಬಲ ಶೌರ್ಯದಿಂ ಸಂಹರಿಸಿದಳು ಘನ ಸುದರ್ಶನಾಸ್ತ್ರದಲ್ಲಿ. ಕೇಳೆಲವೋ ವೃಷಭೇಶ ದೇವಿಯು ಬಾಳ ಕೃಪೆಯನು ಮಾಡಿ ಮಾಯವ ತಾಳಲಿಗೆ ಮರುಗಿದೆವು ತಾಯಗಲಿರ್ದ ಕರುತೆರದಿ. ಲೋಲ ಮಂಗಳೆಯಗಲಿ ಚಿಂತಾಲೋಲರಾಗಿರೆ ಮೂರ್ತಿ ಮೂವರು ಬಾಳ ಯೋಚನೆ ಮಾಡಿದೆವು ನಮ್ಮೊಳಗೆ ಕೇಳೆಂದ. ಚಿಂತೆ ಮಾಡಲು ಬಪ್ಪುದೇನದು ಚಿಂತೆ ಕಳೆಯುವ ದೇವಿಯಾಜ್ಞೆಯನಂತು ಶಿರದಲ್ಲಿ ತಾಳ್ದೆವಾಂ ಲೋಕದ ವಿಚಾರಕ್ಕೆ. ಎಂತು ಮುಂದುದ್ಯೋಗ ಮೂವರಿಗಂತು ಆಜ್ಞೆಯದಾಯ್ತು ಮೂವರದೆಂತು ಮಾಡುವೆವೆಂದು ತಜಿವಿಜಿಗೊಂಡೆವಾವೆಂದ. ಜಗಕ್ಕೆ ದೊರೆಯೊಬ್ಬಾತನಾಗಲು ಜಗವಿದು ಸುಸೂತ್ರದಲ್ಲಿ ನಡೆಯುವುದು. ಜಗಕ್ಕೆ ಮೂವರು ದೊರೆಗಳಾಗಲು ಜಗ ನಡೆಯುವುದೆಂತು. ಜಗಕ್ಕೆ ನಾ ದೊರೆಯನ್ನ ಮಾತೆಂ ಜಗವ ಪಾಲಿಸಿರೆನಲು ಬ್ರಹ್ಮನು. ಜಗಕ್ಕೆ ದೊರೆ ನಾನೆನ್ನ ಆಜ್ಞೆಯೊಳಿರ್ರಿ ನೀವೆಂದ. ಗರ್ಭದಿ ಭುವನ 14 ಅವರೇ ದೊರೆಗಳು ಆರಿಗಿಲ್ಲವೋ ಅವರೇ ಕಿಂಕರ ನೆನಲು ಅಜನಗುತ್ತ. ಶೌರಿ ನಿನಗೆಯು ಜಗವನೀಗಲೇ ತೋರುವೆನು ಎಂದೀರ್ವರುಗಳ ಶರೀರವನು ನುಂಗಿದನು ಎಲೆ ಬಸವೇಶ ಕೇಳೆಂದ. ವೀರ್ವರು ಗರ್ಭದೊಳಗೆಯು ಲೆಕ್ಕವಿಲ್ಲದ ನದಿನ ಗಂಗಳು ಹಕ್ಕಿ ಹುಳ ಕ್ರಿಮಿ ಪಶುವು ನರಸುರ ಅಸುರ ಗಂಧರ್ವ. ಕಕ್ಕಸೆನಿಪ ಸಮುದ್ರರಣ್ಯವು ಸೊಕ್ಕಿರುವ ದೇಶಾಧಿಪತಿಗಳು ಲೆಕ್ಕವಿಲ್ಲದೆ ತೋರುತ್ತಿದ್ದರು ಅಜನ ಗರ್ಭದಲ್ಲಿ. ರಥವು ಕುದುರೆಯು ಪಾಯ್ದಳವು ಮಹಾರಥವು ಶಸ್ತ್ರವು ಕಹಳೆ ಭೇರಿಯು ಅತಿರಣವು ವಾತಾಹತವು ಶುಭ ಶೋಭನವು ವಿಭವು. ಮತಿಯು ಶಮೆ ಗುರು ಭಜನೆ ಭಕ್ತಿಯು ಸತ್ವರಜ ತಮರೆ ನಿಪ ಮೂವರು. ಮಿತಿಯು ಇಲ್ಲದೆ ಋಷಿಗಳಿದ್ದರು ಅಜನ ಗರ್ಭದಲ್ಲಿ. ನೋಡಿದೆವು ಬಹು ದೇಶ ಕೋಶವ ನೋಡಿದೆವು ಬಹು ತೀರ್ಥ ಕ್ಷೇತ್ರವ ನೋಡಿದೆವು ಮಹಾಸ್ವರ್ಗ ವಿತಳಾತಳಗಳೆಂಬುವನು. ನೋಡಿದೆವು ಶಿವನ ಜನಲೋಕವ ನೋಡಿದೆವು ವೈಕುಂಠವೆಂಬುದ ನೋಡಿ ನೋಡಿಯೇ ಹರುಷಿಸಿದೆವ ವೀರ್ವರುಗಳೆಂದ. ತಪ್ಪಿದೆವಾವು ಬಯಲನು ಸೇರುವುದು ಅಸದಳವದಾಗಿರೆ ಮೀರಿ ಹೋಗುತ್ತಲೊಡದೆ ಬ್ರಹ್ಮನ ಪಾಲದಲ್ಲಿ ನಾನು. ಶೌರಿತ ಕೆಳಭಾಗ ಕಿಳಿದದು ದ್ವಾರದಲ್ಲಿ ತಾ ಹೊರಟನಾತಗೆ ಸೇರಿದುದು ನಾಮವು ಅಧೋಕ್ಷಜನೆಂಬ ಹೆಸರಿನಲಿ. ಮೆಚ್ಚಿದೆವು ನಾವ ಜನ ಗರ್ಭದ ಹೆಚ್ಚಿನ ಲೋಕಗಳ ಕಂಡೆ ಅಚ್ಚರಿಯ ಬಡೆ ವಿಷ್ಣು ನುಡಿದನು ಎನ್ನ ಗರ್ಭದಲ್ಲಿ.
ನಿಚ್ಚಳವಾದ ಲೋಕವನಿಚ್ಛೆಯುಳ್ಳವರೇ ಹೋಗಿರೆಂದೇ ತೆರೆದ ನಾನನವ. ನೋಡ ಜನನಿ ವಿಷ್ಣು ಗರ್ಭವ ನೋಡಿದರೆ ಆಯ್ತಿಪ್ಪರೇತಕ್ಕೆ ನೋಡು ಎನೆ ವಿಷ್ಣುವಿನ ಜಠರಾಂತರಕ್ಕೆ ಅಜನಿಳಿದು ನೋಡುತ್ತಿರುತ್ತಿರೆ ವಿಷ್ಣು ಯೋಗ ರೂಢನಾಗುತ್ತಾಲದೆಲೆಯಲ್ಲಿ ಮಾಡಿದನು ಶಯನವನು ಪೂರ್ಣ ಬ್ರಹ್ಮ ತಾನಾದ. ದೇವಿ ಚರಣಾಂಬುಜದ ಧ್ಯಾನದಿ ಠಾವುದಪ್ಪಲು ಇಂದ್ರಿವಾಯು ಕೇವಲದ ಪರಮಾತ್ಮನಾದನು ಹರಿ ಬಹಿರ ಮರೆದು. ಈ ವಿಚಾರವ ಕಾಣಲಿಕ್ಕೆ ನಾ ಭಾವಿಸಿದೆ ನಾವೀರ್ವರವರೇ ತಾವು ಬಂದರೆ ನೋಡ್ವೆನೆಂದೇ ಬಿಟ್ಟೆ ನಾ ಸ್ಥಳವ. ಈಗ ನೋಡ್ವೆನ ಜಾಂಡವಿರುತ್ತಾ ಹೇಗಿಹುದೋ ಎಂದೋಗುತ್ತಿರುತ್ತಿರೆ ಆಗ ಮುಸುಗುತ್ತಲಿತ್ತು ನಾನಾ ವಿಧದ ಚಿತ್ರದಲ್ಲಿ. ಸಾಗಲಿಕ್ಕೆ ನಾನಿತ್ತ ಬ್ರಹ್ಮನು ಆಗ ಹರಿಗರ್ಭದಲ್ಲಿ ಇಳಿಯುತ್ತಲಾಗ ಕಂಡನನೇಕ ಭುವನಗಳೆಲ್ಲ ಕೋಶಗಳ. ಬ್ರಹ್ಮನುದರದಿ ಕಂಡ ತೆರದಲ್ಲಿ ಬ್ರಹ್ಮ ಕಂಡ ವಿಷ್ಣು ಉದರದಿ ಬ್ರಹ್ಮಲೋಕವ ಮೊದಲುಗೊಳ್ಳುತ್ತೆ ಬಹು ವಿಚಿತ್ರವನು. ಬ್ರಹ್ಮ ನೋಡಿಯ ದಣಿದು ಮಾರ್ಗವ ಬ್ರಹ್ಮ ಕಾಣದೆ ನಾಭಿಕಮಲದಿ ಬ್ರಹ್ಮ ಹೊರಟನು ಬೆದರಿ ನೋಡಿದ ನಾಲ್ಕು ದಿಕ್ಕುಗಳ. ನಾಲ್ಕು ದಿಕ್ಕನು ನೋಡಲಿಕ್ಕೆ ಮುಖ ನಾಲ್ಕು ಆದವು ಅಜನು ಮೋರೆಯ ಮೇಲ ಕೆತ್ತಿಯ ನೋಡೆ ಮತ್ತೊಂದಾಯ್ತು ಆನನವು. ಏಕಮುಖ ಕಾಲಾಂತರದಿ ಶಿವಗೆ ಕಪಾಲವದಾಯ್ತು ಕೇಳೈ ನಾಲ್ಕು ಮುಖದೆಂ ನಾಲ್ಕು ವೇದಗಳು ಪುಟ್ಟಿದವು ಎಂದ. ಸಮಯದಲ್ಲಿ ವಿಷ್ಣು ಕಿವಿಯಲಿ ರೋಷಿಗಳು ಮಧುಕೈಟಭೆಂಬರು ರೋಷಿಗಳು ಭುಜ ಬಲದ ಶೌರ್ಯೋನ್ನತರು ಉದಿಸಿದರು. ಏಸು ಹೇಳಲಿ ಖಡ್ಗ ಹಲಿಗೆ ಗದಾ ತ್ರಿಶೂಲ ಕಠಾರಿ ಧನು ಶರಪಾಶದಲ್ಲಿ ಕೊಲಲೆಳಸಿ ನೋಡಿದರಾಗಲ ಭುಜ ಜನ. ಕಂಡನಿವರನು ಅಜನು ತಾಮಸ ಚಂಡರನು ನಾನಿವರ ಶೌರ್ಯವ ಖಂಡಿಸಲು ಎನ್ನಿಂದಲಾಗದು ವಿಷ್ಣು ತಾನೇ ಸೈ. ಪುಂಡರನ್ನು ಭೇದಿಸೆಂದೆ ದಿಂಡೆಯರಿಗುತ್ತರವನಿತ್ತು ತಂಡ ವಿಕ್ರಮರೇ ಬರುವೆನಿಲ್ಲೆಂದನ ಭುಜ ಭವ. ದೇವಿ ಧ್ಯಾನವ ಮಾಡ್ದನ ಭುಜನು ದೇವಿ ಎಬ್ಬಿಸು ವಿಷ್ಣುವಿನ ಕಣ್ಣೇವಿಗಳಿಗೆ ತೆರೆಸು ಉಸ್ವಾಸಾಡಲಿ ಹರಿಗೆ. ಕೇವಲದ ಸುಸಮಾಧಿ ತಿಳುಹೌ ದೇವಿ ಧಾತ್ರಿ ಮಹೋಗ್ರಿ ಉಗ್ರೆ ಈವಾಗ ಸುರರ ಛೇದಿಸಲಿ ಎಲೆ ದೇವಿ ಕೇಳೆಂದ. ಜ್ವಾಲಮುಖಿ ಜ್ವಾಲಾಕ್ಷಿ ಜ್ವಾಲಿನಿ ಕಾಳರಾತ್ರಿ ಕರಾಳವದನೆಯ ಹಾಲಲೋಚನೆ ಭೀಷಣಿಯ ಮಹಾರಾತ್ರಿ ಮಹಾವೀರೇ. ನೀಲಕಂಠ ನಿಭಾಂಗೆ ನಿರ್ಮಳೆ ನೀಲ ತುರಗ ವಿರಾಜಮಾನಳೆ ನೀಲವಸನೆಯೇ ಹರಿಯ ನೆಪ್ಪಿಸು ಎಂದನ ಭುಜ ಭವ.
ಪ್ರಾಣಶಕ್ತಿ ಪರಾಂಬೆ ಹಲಗೆ ಕೃಪಾಣು ಮುದ್ಗರ ಶೂಲಧಾರಿಯ ಬಾಣಧನು ಶಂಕಿನಿ ಸಶಕ್ತಿನಿ ಚಕ್ರವರ ಮುಸಲೇ ತ್ರಾಣತಾ ವಿಷ್ಣುವಿಗೆ ಸರ್ವತ್ರಾಣಿ ಸಕಲೆ ಬ್ರಹ್ಮೆ ಶರ್ವೆ ಮಾಡದೆಪ್ಪಿಸು ವಿಷ್ಣುವಿನನೆಂತೆಂದನ ಭುಜ ಭವ ಚೇತನಾತ್ಮೆಯಳ ಪರಾಂಬೆಯ ಚೇತರಿಸಿದಳೈ ವಿಷ್ಣುವಿನ ನಿಶ್ಚೇತನದ ಸುಸಮಾಧಿಯದು ತಿಳಿಯಿತ್ತು ಮೂಗಿನಲಿ ವಾತವಾಡಿತು ನಯನವಾನಂದಾತಿಶಯದಲ್ಲಿ ತೆರೆಯಲ ಭುಜನು ಮಾತನಾಡಿಸುತ್ತೀ ಕುಠಾರರ ಸಂಹರಿಸು ಎಂದ ಎತ್ತ ಕಮಲಾಂಬಕನು ಶರಧಿಯೊಳೆತ್ತ ವಡಬಾನಲನು ರೌದ್ರದ ಮುತ್ತೆಯೋ ಪ್ರಳಯದ ಮಹಾಭೈರವನು ಮಹಾಮೃತ್ಯೋ ಇದ್ದವೈ ನಯನಗಳು ಸಿಡಿಲಿನ ಮುದ್ದಿಯಲಿ ಬಾಯ್ ಮೂಗಿಲುರಿ ಹೊಗೆ ಎತ್ತುದನೇ ನೆಂಬೆ ತುಡುಕಿದವರ ಸುದರ್ಶನವಾ ಶೌನಕನೆ ಮಹಾಕಾಳಿಗೀಗಲು ತಾನೆ ಹರಿಪುಸಿ ಎಲ್ಲ ಸತ್ಯವು ತಾನೆ ಪುರುಷನು ತಾನೆ ಸ್ತ್ರೀಯಾಗಿಹಳು ತಿಳಿಯಲಿಕೆ ಜ್ಞಾನಿ ಕೇಳೆಲೆ ನಂದಿಕೇಶ್ವರ ನೀನರಿಯು ಹರಿದೇವಿ ದೇವ್ಯರಿ ತಾನು ವೇದವು ಹೀಗೆ ನುಡಿಯು ಕಲಿಯುವುದು ಕೇಳೆಂದ ವಿಷ್ಣು ಮಾಯೆಯು ಎಂಬರೈ ಜನ ವಿಷ್ಣು ಮಾಯೆಯ ಗೆಲ್ಲಲರಿದು ಎಂದಷ್ಟು ಜನ ನುಡಿಯುತ್ತಲಿರುವರ ಸಾಧ್ಯವದು ಆಗೆ ವಿಷ್ಣುವೇ ಮಹಾಕಾಳಿ ತಾನೆಯು ವಿಷ್ಣುವದರಿಂದೇವಿ ಸತ್ಯವು ವಿಷ್ಣು ಮಾಯವದಲ್ಲ ದೇವಿಯ ಮಹಿಮೆ ಕೇಳೆಂದ ಹೊಯ್ದ ಮಧುವೆಂಬುವನ ದೇಹದಿ ತೊಯ್ದಿತಾಗ ಸುದರ್ಶನಾಸ್ತ್ರವು ಎಯ್ದಿತವನಿಗೆ ಕೋಪದೊಡಲೆತ್ತಿದನು ಶೂಲವನು ಕಾಯ್ದು ಕೋಯ್ದನೆನು ತನೆಗಹಲು ಹಾಯ್ದು ತುಡುಕಿದ ಶೂಲವದರಿಂ ಕೊಯ್ದು ಮೇಲ್ಗಾಯಾಗಲ ಸುರನ ಹೊಯ್ದ ವಿಶ್ವಪತಿ ತಿರುಹಿದದೆಯನು ಹರಿಯ ಮಸ್ತಕ ಕೆರಗಿಸಿದ ಕೈಟಭನು ಆತನ ಭರವ ತಪ್ಪಿಸಿ ತಿವಿದ ಶೂಲಾಗ್ರದಲ್ಲಿ ಮಹಾವಿಷ್ಣು ಮೊರೆದನವ ಹಲು ಗಡಿದು ಜಗದೀಶ್ವರನ ನೆರಗಿದ ನೀಯ ಜಾಂಡವು ಬಿರಿದುದೆಂಬುವ ತೆರದಿ ಶತಕೋಟಿ ಘಾತದಲ್ಲಿ ತಪ್ಪಿಸಿಯೇ ತಿವಿದ ಸುರನೆದೆಯನ್ನು ಕುಪ್ಪಳಿಸುತ್ತವನಗ್ರಜನ ಶಿರವಪ್ಪಳಿಸಿದನು ಗದೆಯಲಾಗ ಮಹೋಗ್ರ ಕೋಪದಲ್ಲಿ ಸಪ್ಪಳಾದುದ ಜಾಂಡಗನ ಘೋರಪ್ಪ ಸಬುದದಿ ನುಡಿಯ ಮೂವರಲಿಪ್ಪ ಸಾಹಸ ದರ್ಪವನು ಬಣ್ಣಿಸುವರಾರೆಂದ ಕುಣಿಯುತ್ತಿದ್ದವು ಮೀಸೆ ಮೂವರಿ ಗಳಿಸಲೇ ನಯನಗಳ ಕಿಡಿಗಳು ಘನ ತೆರೆಯ ಮುಕ್ಕುಳಿಸಿದವು ಮೂದಲಿಸಿದವು ಜಲವ ಕಟಿಲು ಖಣ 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 ಧ್ವನಿ ಅಣಿದುದೈ ಬ್ರಹ್ಮಾಂಡದೊಳ ಹೊರ ಗಣುಗ ಕೇಳ್ಗದೆ ಘಾತದಲ್ಲಿ ಘುಮ್ಮಿಕ್ಕಿದುದ ಜಾಂಡ ತಿರುಹೆಗದೆ ಅಂಬರವು ತಿರುಗನೆ ತಿರುಗಿದುದು ಸುಳಿಗಾಳಿಯತ್ತೆ ಮೆರೆವು ತಿದ್ದುದು ಜಲವು ತೆರೆಯೊದೆದುಕೊಳ್ಳುತ್ತಾಗ
ಕಿಡಿ ಸುರಿದು ಭುಗು ಭುಗು ಭುಗಿಸಿ ಸಲಿಲವನರಸುತ್ತಿದ್ದುದು ಆ ಜಲವು ಉಷ್ಣೋದಕದ ತೆರದಿ. ಕಳೆ ಕಳೆಂದುದು ಬಲುವುದಕವ ಕಳರ ಹರಿಬಾಯ್ ಮೂಗಿಲುರಿ ಹೊಗೆ ಚಿಳಿ ಚಿಳೆನು ತಲಿ ಇಳಿದುದು ಬಗೆ ಬಗೆದು ಮಹಜಲವ. ತಿಳಿಯು ನಂದಿ ಅಜಾಂಡದುದಕವು ಬಲು ಅರಿತು ಅರ್ಥಾಯ್ತು ಮೂವರ ಬಲು ಕಲಹ ಹೆಚ್ಚಿದುದು ಎಲೆ ಶೌನಕನೆ ಕೇಳೆಂದ. ಇಂತು ಗದೆ ಯುದ್ಧದಲ್ಲಿ ಮಹಾವರುಷಂತು ಸಹಸ್ರಾಗೆ ಗದೆಗಳನಂತು ಬಿಟ್ಟರು ಕೊಂಡರೈ ಮೂವರು ಕೃಪಾಣವನು. ನಿಂತರೆದುರಿಗೆ ಹಲಿಗೆಗಳನಾಂತೆಂತು ಹೇಳಲಿ ಭಲ ಭಲರೆ ಭಲರೆಂದೆನು ತನಗೆ ನೆಗೆದು ಹೊಯ್ದರು ಕೋಪ ದುರುಬೆಯಲಿ. ತಪ್ಪಿಸುತ್ತ ಖಡ್ಗಗಳ ಗಾಯವನುಪ್ಪರಿಸಿ ಹೊಯ್ಯಲಿಕೆ ಧಾರೆಯು ತಪ್ಪಿ ಮೈಯಲಿ ಬೀಳಲಿ ಬಗೆಯಾದುದೈ ದೇಹ. ಅಪ್ಪ ಕೇಳ್ಬಸವೇಶನೇ ಜಲ ಹೆಪ್ಪಾಯ್ತು ತಾನಸುರ ರಕ್ತದಿ ಇಪ್ಪ ಶೌರ್ಯವು ತಕ್ಕದೈ ಶೌನಕನೆ ಕೇಳೆಂದ. ಆಡುತ್ತಿದ್ದವು ಖಡುಗ ಎಡಬಲ ಮೂಡುತಿಹ ಕೋಲ್ ಮಿಂಚಿನಂದದಿ ಜಾಡಿಸಿಯ ಬೆಳಗಿದವು ಬಿದಿರಲು ಖಡ್ಗಧಾರೆಯಲಿ. ಮೂಡಿಹವು ಕೆಂಗಿಡಿಯು ಕಾರ್ಬುಗೆ ಗೂಡಿ ಹೊಳೆದವು ಖಡ್ಗಘಾತದಿ ಕೋಡಿ ಹರಿಯುತ್ತಲಿರ್ತುದೈ ಶೋಣಿತವು ಕೇಳೆಂದ. ಮಂಡಿಸಿತು ಸಹಸ್ರವತ್ಸರ ಚಂಡ ಯುದ್ಧವದೆಂತು ಕೋಪವಗೊಂಡು ಏಳುತ ಖಳರರಸಿ ತುಡುಕುತ ಕಠಾರಿಗಳ ಮಂಡೆಗಳ ಹೂಡ್ಯವಡು ಗಚ್ಚಿಯ ದಂಡೆಯೊಡ್ಡು ತಲಿರಿದರಾಗ ಪ್ರಚಂಡ ದೈವವ ಕೈಟಭನು ಮಧುವೆಂಬವರು ಎಂದ. ಮೊನೆ ಮೊನೆಯಲ್ ಹಣೆ ಧಣಿದು ತಪ್ಪಿಸಿ ಚಿನುಮಯಾತ್ಮಕ ಕೈಟಭನು ಮಧುಕನಲು ತಲಿ ಬಹುದೃಷ್ಟಿ ಮುಷ್ಟಿಯ ಲಾಗುಲವನದಲ್ಲಿ. ನನಗೆ ಹೊಗಳಲು ಬಾರದೈ ಆ ಘನ ಚಮತ್ಕೃತಿ ಲಂಘನವ ನಾನಿನಗೆ ಏನ್ ಪೇಳುವೆನು ಕಾದಿದರಾಗ ಬೇಸರದೆ. ಈ ಪರಿಯಲಿ ಕಠಾರಿ ಯುದ್ಧವ ದಾಪರಾಂಬನಿಗಸುರರಿಗೆ ಬಹು ಕೋಪ ದುರುಬೆಯಲಾಯ್ತು ವರುಷ ಸಹಸ್ರ ಪರ್ಯಂತ. ಗೋಪತಿಯೇ ಇಂತಾಯ್ತು ಬಹಳ ವಿದೀಪಿಸಿದ ವೈಯುದ್ಧ ಮತ್ತೆಯು ಆ ಪರಿಯನೇನೆಂಬೆ ದ್ವಿಸಹಸ್ರೋಷ ಪರ್ಯಂತ. ಅಂತೂ ಸಹಯುದ್ಧೈದು ಸಹಸ್ರಂತು ವರುಷವದಾಗೆ ಸಾಮರ್ಥ್ಯಂತು ನಾಶವದಾಗದೈ ಮಧುಕೈಟಭಾತ್ಯರಿಗೆ. ಇಂತು ಬೇಸರ ತೋರಿ ವಿಷ್ಣುವು ಎಂತು ಕೊಲ್ಲುವೆನಿವರ ಆಯುಷವಂತು ಸವೆಯದು ಎಂದು ಚಿಂತೆಯಗೊಂಡ ತನ್ನೊಳಗೆ. ಏನು ಪಾಯದಿ ಕೊಲ್ವೆನಿವರನು ಏನು ಗತಿ ಎಂದೆನುತ ವಿಷ್ಣುವು ತಾನು ನುಡಿದನು ನಗುತಲ ಮಧುಕೈಟಭಾತ್ಯರಿಗೆ. ಏಳಿರೈ ಬಹುದಣಿದಿರೈ ನೀ ನಾನು ಮೆಚ್ಚಿದೆ ನಿಮ್ಮ ಶೌರ್ಯಕ್ಕೆ. ಏನು ಬೇಕಾಗಿಹುದು ಬೇಡಿರಿ ಈವೆ ನೊರವೆಂದ.
ಮಧುಕೈಟಭರು ಎಲು ಕಕ್ಕಸದನ ವೀರ್ವರೆಮ್ಮಯ ಧಕ್ಕಡಿಯ ನೀನಾತೆ ಸೈ ನಿನಗಾವು ಮೆಚ್ಚಿದೆವು ಚೊಕ್ಕಟೊರಬೇಡಿವೆವಿ ನಿಮಿಷಕ್ಕೆ ಎಂದೆನೆ ಕೊಟ್ಟಿರ್ಯಾಯನು ತಕ್ಕರದಿ ಕೈ ಇಕ್ಕಿದನು ಆ ಸುದರ್ಶನಾಸ್ತ್ರಕ್ಕೆ ಹರಿಯಲಿ ನಿಮ್ಮಯ ತಲೆಯು ಎಂದರಿಕೆ ಮಾಡುತ್ತ ಖಳರ ಶಿರಗಳ ತರಿದ ನಾಗಳೆ ಚಕ್ರದಲ್ಲಿ ಶತಸಂಖ್ಯೆ ಚೂರ್ಣಾಗೆ ಹರಣವಳಿದ ಖಳರ ಕಾಣುತ್ತ ಹರಿಯ ಸ್ತುತಿ ಮಾಡಿದನು ಕಮಲಜ ಪರಮ ಶಾಂಭವಿ ತ್ರಾಹಿ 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 ಎಂದೆನುತ त्राहि सर्वेश्वरि गुराये त्राहि सर्वशरीरणाये त्राहि सर्वात्माये सर्वभूतगमनाये त्राहि आनन्दाय शिवाय त्राहि निर्गुण निर्विकारे त्राहि ज्वालामालिनिये त्राहिन्द कमल भवा तप्त कांचन भूषणीये महतप्त कांचन वर्णे केवल तप्त सौंदर्य तप्त खड्गे तप्त महशौर्ये तप्त महरणे तप्त भीषणे तप्त नयने तप्त दंष्ट्रे तप्त अंबरे त्राहि त्राहि यन्द कमल भवा ಇಂತು ಕಮಲಜ ಹರಿಯ ಸ್ತುತಿಸಲಿ ಕಂತು ಮಧುರಿ ಪುನಗುತಲ ಜನನು ಸಂತಸದಲ ಬಿದನು ಸರಸಾನಂದ ಪೂರದಲ್ಲಿ ಎಂದು ಈ ದೈತ್ಯರುಗಳು ದುಭವವೆಂತು ನಿನ್ನನು ಕೊಲ್ಲಲೈಸಿದರೆಂತು ಶಿವ ತಾನೆಲ್ಲಿ ಎಂದನು ಕೈಟಭಾಂತಕನು ಹೊಕ್ಕೆ ನಿನ್ನುದರದೊಳುನ ಬಹುಲೆಕ್ಕವಿಲ್ಲದ ಭುವನ ನೋಡುತ್ತ ಧಕ್ಕೆಯಾಗುತ್ತಲೊಡದೆ ನಾಭಿ ಕಮಲನಾಳದಲ್ಲಿ ಎಕ್ಕಲರು ಹುಟ್ಟಿದರು ನಿನ್ನ ಈ ಕೆಲದ ಕಿವಿಗಳಲ್ಲಿ ಎನ್ನನು ಮುಕ್ಕುರಿಕ್ಕಿದ ಯುದ್ಧ ಮಾಡೆಂತೆಂದು ಕೋಪಿಸುತ್ತ ನೋಡಿದೆನು ನನ್ನೊಳಗೆ ಈ ಮೂಢರೆನ್ನಿಂದಳಿವ ಶೌರ್ಯದ ಪಾಡ ಕಾಣದೆ ನೆನೆದೆ ದೇವಿಯ ಪಾದ ಪಂಕಜವ ಮಾಡು ವಿಷ್ಣುಗೆ ಚೇತನವ ನೀ ಮಾಡು ರಕ್ಷಣೆ ಎನ್ನಲು ದೇವಿಯು ಆಡಲೇ ಎತ್ತಿದಳು ನಿನ್ನನು ನೆನೆದ ಮಾತ್ರದಲ್ಲಿ ಆಯ್ತು ನಿನಗಸುರರಿಗೆ ಯುದ್ಧವದಾಯ್ತು ಪಂಚಸಹಸ್ರ ವರುಷಗಳಾಯ್ತು ಅಸುರರಿಗಳಿವು ನಿನ್ನ ಸುದರ್ಶನಾಸ್ತ್ರದಲ್ಲಿ ಆಯ್ತು ಎನಗೆಯು ಹರುಷಪಾನವದಾಯ್ತು ಬ್ರಹ್ಮಾಂಡುಳುವು ನಿನ್ನಿಂದಾಯ್ತು ಶಿವನನು ಕಾಣೆ ನಾನೆಂತೆಂದನ ಭುಜ ಭವ ಚಿಂತಿಸಿದ ನಭುಜನು ಹರಿಯುತ ಚಿಂತಿಸಿದ ಶಿವನಿಂಗೆ ಯಾತಕ್ಕೆ ಮುಂತುಗಾಡದೆ ಮಲಗಿದೆನು ಮಹಾಯೋಗ ನಿದ್ರೆಯಲಿ ಎಂತು ಕಾಂಬೆವು ಶಿವನ ನಾವೀಗೆಂತು ಹುಡುಕುವೆವೆನುತ ಬಹಳೆ ಚಿಂತೆಯಲ್ಲಿ ನೆನೆದರು ಚಿದಾನಂದಾತ್ಮ ಗುರುವರನ इति श्रीमत्परमहंस परिव्राजकाचार्य श्रीचिदानंद गुरुवर्य चरण पद्मद्विरेफ
श्रीचिदानन्दावधूतविरचित पार्वती महात्म्ययोळ् मधुकैटभवधो नाम तृतीयोऽध्यायः सम्पूर्णम्।